ಸೀತ ನೀನು ನನ್ನನ್ನು ಬಿಟ್ಟು ಹೋಗಿ ಹಿಂದಿಗೆ ಸುಮಾರು ವರ್ಷಗಳು ಕಳೆದು ಸೀತ ಸೀತ ನೀನು ಶಿವನ ಪಾದ ಸೇರಿ ಸಂತೋಷದಿಂದ ಹೊರಟು ಹೋದೆ ಆದರೆ ನಾನು ನನ್ನ ಮನಸ್ಸಿನ ವೇದನೆಯನ್ನು ಹೊರಬಿಡದೆ ನನ್ನೊಳಗೆ ನಾನು ಕೊರಗಿ ಕೊರಗಿ ಸಣ್ಣಾಗಿ ನಿರಾಶೆ ಹೊಂದು ಹೋದೆ ಸೀತ ನಿರಾಶೆ ಈ ಬಡತನದ ಬೇಗೆಯಲ್ಲಿ ಬೆಂದು ಬಾಳಲಾರೆ ಎಂದು ಹಾಯಾಗಿ ಹೊರಟು ಹೋದೆಯ ಸತ್ಯವಾಗಿಯೂ ಮುತ್ತೈದು ಸಾವನ್ನು ಪಡೆದ ನೀನೇ ಪುಣ್ಯವಂತೆ ನನ್ನೆರಡ ಕಂದ ಮಗಳ ಗೋಳು ಕಣ್ಣೀರಿನ ಬಾಳು ಇನ್ನು ನನ್ನ ಹಿರಿಯ ಮಗ ಜಗದೀಶ ನೌಕರಿಗಾಗಿ ಅಲೆದಲೆದು ನಿರಾಶೆಯಾಗಿ ಬಂದು ನನ್ನ ಕಣ್ಣ ಮುಂದೆ ನಿಂತರೆ ಬರೀ ಎಳೆದಂತಾಗುತ್ತದೆ ನನ್ನ ಮನಕ್ಕೆ ಇನ್ನು ನನ್ನ ಕಿರಿಯ ಮಗಳು ಸಾವಿತ್ರಿ ಯೌವನದ ಹೊತ್ತಿಲಿನಲ್ಲಿ ಅಳ್ಳಿಟ್ಟು ನಿಂತಿದ್ದಾಳೆ ಅವರಿಗೆ ಯಾವುದೇ ತೊಂದರೆಗಿಂತ ನೋಡಿಕೊಂಡು ಹೋಗುವ ಭಾರ ನಿನ್ನದೇ ಕೂಡಿದೆಯ ಅಪ್ಪ ಅಪ್ಪ ಮಗಳೇ ಸಾವಿತ್ರಿ ದೇವಸ್ಥಾನಕ್ಕೆ ಹೋಗಿ ಬಂದೆಯನಮ್ಮ ಹೌದಪ್ಪ ಈಗ ತಾನೇ ಬಂದೆ ತೈಲ ಪ್ರಸಾದವಲ್ಲ ಎದ್ದೇಳು ಸಾವಿತ್ರಿ ಗರ್ಗ ಸುಮಂಗಲಿಯಾಗಿ ಬಾಳಮ್ಮ ಅಪ್ಪ ಇದೇನಪ್ಪ ಇದೀನ ಮಾತು ಅಪ್ಪ ಯಾಕಮ್ಮ ನೀನೇನು ಕುರುಡಿಯೋ ಕುಂಟಿಯೋ ಕುರಪಿಯೋ ಅಂಗಯ್ಯನಳು ಮದುವೆ ಯಾಕದೇ ಇರಲು ಅಪ್ಪ ಯಾಕಪ್ಪ ನಾನು ಹಾಗೆಂದು ಹೇಳಲಿಲ್ಲ ಅಪ್ಪ ಈ ವರ್ತಕ್ಷೆ ಬದಲು ಎಣ್ಣೆ ಹೆತ್ತಾಳ ಬಡಚಿಬಿಡ ದಾಳಿನಲ್ಲಿ ಎಷ್ಟೊಂದು ಬುದ್ಧಿಶೈಲಿಯಮ್ಮ ನೀನು ಏನಿನ ವಿಚಾರ ಸಾಮಾನ್ಯವಾದದ್ದಲ್ಲ ಆದರೂ ಹೆತ್ತ ತಂದೆ ನಾನಿದ್ದೀನಿ ನಿನ್ನ ಒಡ ಹುಟ್ಟಿದ ಅಣ್ಣ ಜಗದೀಶ ಅಣ್ಣ ಇದ್ದಾನೆ ನೀನೇಕೆ ಎಷ್ಟೊಂದು ವಿಚಾರ ಮಾಡ್ತೀರಿ ಅಮ್ಮ ನೋಡು ಸಾವಿತ್ರಿ ನಿನ್ನ ಅಣ್ಣನಿಗೆ ಒಂದು ಒಳ್ಳೆ ನೌಕರಿ ದೊರೆತರೆ ಬೇಡಿದವರೆಲ್ಲ ಬೇಕಾದಷ್ಟು ವರದಕ್ಷಿಣೆ ಕೊಟ್ಟು ನಿನಗೆ ಒಳ್ಳೆ ಗಂಡನ ಜೊತೆ ಮದುವೆ ಮಾಡಿಕೊಡುತ್ತೇವೆ ನೀನೇನು ಚಿಂತಿಸಬೇಡ ಆಯ್ತೇ ಹೋಗಮ್ಮ ನಿನ್ನ ಅಣ್ಣ ಬೆಂಗಳೂರಿಂದ ಬರೋ ಹೊತ್ತಾಯ್ತು ಅವನಿಗೆ ಏನಾದರೂ ಊಟಕ್ಕೆ ರೆಡಿ ಮಾಡು ಹೋಗಮ್ಮ ಆಯ್ತಪ್ಪ ಯಾಕಪ್ಪ ಜಗದೀಶ ಹಾಗೇಕೆ ಮಂಕನ ತಿಂತಿರು ಏನಾಯ್ತಪ್ಪ ನಿನ್ನ ನೌಕರಿ ವಿಷಯ ನೌಕರಿ ನೌಕರಿ ಎಂಬ ಮೂರಕ್ಷರದ ಶಬ್ದ ಲಂಚದ ಮೇಲೆ ನಿಂತಿದೆಯಪ್ಪ ವಶೀಲಿ ವರ್ಚಸ್ಸಿನಿಂದ ಮಾತ್ರ ನೌಕರಿ ಸಿಗುತ್ತದೆ ವಿನಃ ಬುದ್ಧಿವಂತಿಗೆ ಸರ್ಟಿಫಿಕೇಟ್ಗೆ ಎಂದಿಗೂ ನೌಕರಿ ಸಿಗಲಾರದಪ್ಪ